ಹಾಯ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ಒಂದು ಸಖತ್ತಾಗಿರೋ ಚಿಕನ್ ಪಲಾವ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಒಂದು ಚಿಕನ್, ಒಂದು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ಮನೇಲೇ ಫ್ರೆಶಾಗಿ ಇವಾಗ ಮಾಡಿರೋವಂಥ ಜಿಂಜರ್ ಗಾರ್ಲಿಕ್ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1/2 ಟೇಬಲ್ ಸ್ಪೂನಷ್ಟು. ಸಖತ್ತಾಗಿರುತ್ತೆ, ನಾನು ಹೇಳಿದ ಅಳತೆಗೆ ಇದೇ ಥರ ಕರೆಕ್ಟಾಗಿ ಮಾಡಿಕೊಂಡ್ರೆ ಸೂಪರಾಗಿ ಬರುತ್ತೆ. 1 ಟೇಬಲ್ ಸ್ಪೂನಷ್ಟು ಕರ್ಡು, ಮೊಸರು, ಹಸಿರು ಮೆಣಸಿನ್ಕಾಯಿ 1-3, ಗರಂ ಮಸಾಲ 1 ಟೀಸ್ಪೂನಷ್ಟು, ಅಚ್ಚಕಾರದ ಪುಡಿ 1 ಟೀಸ್ಪೂನು, 1/2 ಟೇಬಲ್ ಸ್ಪೂನಷ್ಟು ಅರಿಶಿನ, ಧನಿಯಾ ಪೌಡರು 1 ಟೇಬಲ್ ಸ್ಪೂನಷ್ಟು, ಮತ್ತು ಬಿರಿಯಾನಿ ಪೌಡರು 1 ಟೀಸ್ಪೂನಷ್ಟು, ಒಂದು ಸ್ವಲ್ಪ ಉಪ್ಪು. ಅದಕ್ಕೆ ಚಿಕನ್ಗೆ ಉಪ್ಪು ಖಾರ ಇಟ್ಕೊಳ್ಳೋಷ್ಟು ಉಪ್ಪನ್ನು ಹಾಕಿ 1 ಅವರ್ ನಾನು ಮ್ಯಾರಿನೇಟ್ ಮಾಡೋಕ್ಕೆ ಬಿಟ್ಟಿದ್ದೀನಿ. ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿಕ್ಕೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಜೀರಿಗೆ ಇದೆಲ್ಲ ತೊಗೊಂಡಿದ್ದೀನಿ. ಸಾಕು, ತುಂಬ ಜಾಸ್ತಿ ಬೇಡ, ಇಷ್ಟು ಸಾಕು ಫ್ಲೇವರಿಗೆ, ಸಖತ್ತಾಗಿರುತ್ತೆ. 2 ಟೇಬಲ್ ಸ್ಪೂನ್ ತುಪ್ಪ, 2 ಟೇಬಲ್ ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ. ನಾನು 1/2 ಕೆಜಿ ಚಿಕನ್ಗೆ 1/2 ಕೆಜಿ ರೈಸ್ ತೊಗೊಂಡಿದ್ದೀನಿ. ಅಷ್ಟಕ್ಕೆ ಇಷ್ಟು ಕರೆಕ್ಟಾಗುತ್ತೆ, ಜಾಸ್ತಿನೂ ಬೇಡ, ಕಮ್ಮಿನೂ ಬೇಡ. ಈ ಥರ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಇವಾಗ ಎಣ್ಣೆ ಸ್ವಲ್ಪ ಕಾದಿದೆ, ಇವಾಗ ಚಕ್ಕೆ ಲವಂಗ ಎಲ್ಲ ಏನು ತೊಗೊಂಡಿದ್ದೆ ಅದನ್ನು ಹಾಕ್ಕೊಂಡು ಇದರಲ್ಲಿ 1-2 ಮಿನಿಟ್ಸ್ ಫ್ರೈ ಮಾಡ್ಕೋತೀನಿ, ಅದು ಫ್ಲೇವರ್ ಎಲ್ಲ ಬಿಟ್ಕೊಳ್ಳುತ್ತೆ. ಇವಾಗ ಇದಕ್ಕೆ ನಾನು 1-3 ಈರುಳ್ಳಿನ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಬಿರಿಯಾನಿಗೆ, ಯಾವುದೇ ಬಿರಿಯಾನಿ ಆಗಲಿ, ಎಷ್ಟು ಈರುಳ್ಳಿ ಜಾಸ್ತಿ ಹಾಕೋತಿರೋ ಅಷ್ಟು ಸಖತ್ತಾಗಿರುತ್ತೆ ಬಿರಿಯಾನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು, ಅಷ್ಟರಲ್ಲಿ ಈರುಳ್ಳಿ ಹಾಕ್ಕೊಳ್ಳೋ ಟೈಮಿಗೆ ನಾನು ಅಕ್ಕಿನ ನೆನೆಸ್ಕೋತಾ ಇದ್ದೀನಿ. ನೋಡಿ, ನಾನು ಜಾಸ್ತಿ ನೆನೆಸ್ಕೊಂಡಿಲ್ಲ ಅಕ್ಕಿ, ಬರೀ 1-5 to 10 ಮಿನಿಟ್ಸ್ ನೆನ್ಕೊಂಡ್ರೆ ಸಾಕು ಅಕ್ಕಿ. ಕೋಲಂ ರೈಸ್ ತೊಗೊಂಡಿದ್ದೀನಿ, ತುಂಬ ಬಿರಿಯಾನಿ ಫೇಮಸ್ ಹೋಟೆಲ್ಗಳು ಅಂಥ ಕಡೆಯೆಲ್ಲ ತುಂಬ ಜಾಸ್ತಿ ಈ ರೈಸ್ನ ಯೂಸ್ ಮಾಡ್ತಾರೆ. ಸಖತ್ತಾಗಿರುತ್ತೆ ಬಿರಿಯಾನಿ ಈ ರೈಸಲ್ಲಿ ಮಾಡಿದ್ರೆ. ಬಾಸುಮತಿ ರೈಸ್ಗಿಂತ ತುಂಬ ಚೆನ್ನಾಗಾಗತ್ತೆ ಕೊಲಂ ರೈಸಲ್ಲಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಇವಾಗ ಮ್ಯಾರಿನೇಟ್ ಮಾಡ್ಕೊಂಡಿರೋ ಅಂಥ ಚಿಕನ್ ಹಾಕ್ಕೊಂಡು 1-2 ರೌಂಡ್ ತಿರುಗಿಸ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು, ನೀರು ಹಾಕಲ್ಲ ನಾನು, ಹಾಗೆ ಬೇಯಿಸ್ತೀನಿ. ಚಿಕನ್ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ನಾನು ತೊಗೊಂಡಿರೋ ಕೊತ್ತಂಬರಿ ಮತ್ತು ಪುದೀನದಲ್ಲಿ 1/2 ಕೊತ್ತಂಬರಿ ಪುದೀನನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ನಾನು ಚೆನ್ನಾಗಿ 5-10 ನಿಮಿಷ ಬೇಯಿಸ್ಕೋತೀನಿ. ಇವಾಗ ಇದರಲ್ಲಿ ಚೆನ್ನಾಗಿ ಉಪ್ಪು ಖಾರ ಹಿಡ್ಕೊಳ್ಳುತ್ತೆ, ಚಿಕನ್ ಚೆನ್ನಾಗಿ ಬೇಯುತ್ತೆ. ಮೇಯ್ನು ಚಿಕನ್ನಲ್ಲಿ ಇದು, ಈ ಒಂದು ಪ್ರೊಸೀಜರ್ ತುಂಬ ಇಂಪಾರ್ಟೆಂಟು. ಜಾಸ್ತಿ ಬೇಯಿಸಲ್ಲ, ನೀರು ಹಾಕ್ಬಿಡ್ತೀವಿ, ಇಮಿಡಿಯೇಟಾಗಿ ರೈಸ್ ಹಾಕ್ಬಿಡ್ತೀವಿ, ಆವಾಗ ಚಿಕನ್ ಚೆನ್ನಾಗಿರಲ್ಲ, ರೈಸ್ ಚೆನ್ನಾಗಾಗತ್ತೆ. ಸೊ ನೋಡಿ, ಇವಾಗ ಚೆನ್ನಾಗಿ ಬೆಂದ್ಕೊಂಡಿದೆ, ಎಣ್ಣೆ ಬಿಟ್ಕೋತಾ ಇದೆ. ಇವಾಗ 1 ಟೊಮೆಟೊ, ನಾನು ಜಾಸ್ತಿ ತೊಗೊಂಡಿಲ್ಲ, 1 ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಟೊಮೆಟೊ ಸಾಫ್ಟ್ ಆದಮೇಲೆ, ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ ಎಣ್ಣೆನಲ್ಲೇ, ನಾನು ನೀರು ಹಾಕಿಲ್ಲ, ಈಗ ನಾನು ನೀರು ಆ್ಯಡ್ ಮಾಡ್ತಾಯಿದ್ದೀನಿ. 1 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ 2.5 ಗ್ಲಾಸಷ್ಟು ನೀರು ಹಾಕೋತಾ ಇದ್ದೀನಿ. ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋ ಹಾಗಿದ್ರೆ, ಪೂರ್ತಿ ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋ ಹಾಗಿದ್ರೆ 2 ಗ್ಲಾಸ್ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀರು ಚೆನ್ನಾಗಿ ಕುದೀತಾ ಇದೆ, ನೀರು ಚೆನ್ನಾಗಿ ಕುದಿಬೇಕು. ಈ ಟೈಮಲ್ಲಿ ನಾನು ನೆನೆಸ್ಕೊಂಡಿರೋವಂಥ ಅಕ್ಕಿನ ಇದಕ್ಕೆ ಹಾಕೋತಾ ಇದ್ದೀನಿ. ಅಕ್ಕಿನ ಹಾಕೊಂಬಿಟ್ಟು ನಾನು ಕುಕ್ಕರ್ ಕೂಗಿಸ್ತಾ ಇಲ್ಲ, ಅಕ್ಕಿ 60% ಕುಕ್ ಆಗೋಕ್ಕೆ ಬಿಡ್ತೀನಿ ನಾನು. ನಾನು ಅದಕ್ಕೆ ಸ್ವಲ್ಪ 1/2 ಗ್ಲಾಸ್ ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಅಕ್ಕಿ 60% ಕುಕ್ ಆಗಿದೆ. ನಾನು ಈ ಟೈಮಲ್ಲಿ ಲಾಸ್ಟಲ್ಲಿ 1/2 ನಿಂಬೆಹಣ್ಣು ಜ್ಯೂಸು ಮತ್ತು 1/2 ಮಿಕ್ಕಿತ್ತಲ್ವ ಕೊತ್ತಂಬರಿ ಮತ್ತು ಪುದೀನ ಕಟ್ ಮಾಡ್ಕೊಂಡಿದ್ದು ಅದನ್ನು ಲಾಸ್ಟಲ್ಲಿ ಹಾಕ್ಕೊಂಡು ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಫ್ಲೇಮು ಹೈಯಲ್ಲಿತ್ತು, ಇವಾಗ ಸಿಮ್ಮಿಂಗ್ ಮಾಡಿಬಿಟ್ಟು ಮುಚ್ಚಳ ಕ್ಲೋಸ್ ಮಾಡಿಬಿಟ್ಟು 1 ವಿಷಲ್ ಕೂಗಿಸ್ಕೋತಾ ಇದ್ದೀನಿ. ನೋಡಿ, ಇವಾಗ ಇದು ಆಗಿದೆ, ಚಿಕನ್ ಚೆನ್ನಾಗಿ ಬೆಂದಿದೆ, ಚಿಕನ್ಗೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿದಿದೆ, ಅನ್ನ ಉದುರುದ್ರಾಗಾಗಿದೆ, ಬಿರಿಯಾನಿ ಸಖತ್ತಾಗಿದೆ. ಥ್ಯಾಂಕ್ ಯು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.